ಮಿತ್ರರೇ ನಮಸ್ಕಾರ. ಮಿತ್ರರೇ, ಈ ಮಾಲ್ಡೀವ್ಸ್ ಮತ್ತು ಭಾರತದ ನಡುವೆ ಮಹತ್ವದ ಬೆಳವಣಿಗೆಗಳಾಗಿದ್ದಾವೆ. ಮೊದಲನೆಯದಾಗಿ ಮಾಲ್ಡೀವ್ಸ್ನವರು ಭಾರತಕ್ಕೆ ಬರ್ತಾ ಇದ್ದಾರೆ. ಭಾರತದ ಪ್ರಮುಖ ನಗರಗಳಲ್ಲಿ ಬಂದು ಮಾಲ್ಡೀವ್ಸ್ ಪರವಾಗಿ ಪ್ರಚಾರ ಮಾಡ್ತಾರೆ. ನಮ್ಮ ಟೂರಿಸಂ ಈ ರೀತಿಯಾಗಿದೆ, ದಯವಿಟ್ಟು ನಮ್ಮ ದೇಶಕ್ಕೆ ಬನ್ನಿ, ನಮ್ಮ ದೇಶವನ್ನು ಉದ್ಧಾರ ಮಾಡಿ, ನಮ್ಮನ್ನು ಕಾಪಾಡಿ ಅಂತ ಅವರು ಬೇಡಿಕೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ 21ಕ್ಕೆ ಒಂದು ಅಗ್ನಿ ಪರೀಕ್ಷೆ ಇದೆ. ಯಾವುದಕ್ಕೆ ಅಗ್ನಿ ಪರೀಕ್ಷೆ? ಮುಯಿಜು ಭಾರತ ವಿರೋಧಿ ನಿಲುವಿನ ಅಗ್ನಿ ಪರೀಕ್ಷೆ ಅದು. ಆ 21ರ ಅಗ್ನಿ ಪರೀಕ್ಷೆಯಲ್ಲಿ ಮುಯಿಜು ಪಾಸ್ ಆಗಿದ್ದೇ ಆದರೆ ಮುಯಿಜು ಭಾರತ ವಿರುದ್ಧವಾಗಿ ಇನ್ನಷ್ಟು ನಿರ್ಧಾರ ಕೈಗೊಳ್ತಾನೆ. ಒಂದು ವೇಳೆ ಅದರಲ್ಲಿ ಫೇಲ್ ಆಗಿದ್ದೇ ಆದರೆ ಅದು ಭಾರತಕ್ಕೆ ಜಯ ಸಿಕ್ಕಂತೆ. ಏನದು ಅಗ್ನಿ ಪರೀಕ್ಷೆ? ಮಾಲ್ಡೀವ್ಸ್ನವರು ಭಾರತಕ್ಕೆ ಬಂದು ಪ್ರಚಾರ ಮಾಡ್ತಿರೋದು ಯಾಕೆ? ಮಾಲ್ಡೀವ್ಸ್ನಲ್ಲಿ ಆಗ್ತಿರುವ ಬೆಳವಣಿಗೆಗಳೇನು? ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳಿದ್ದಾವೆ, ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಮಿತ್ರರೇ, ನಾವೊಂದು ಮರದ ಟೊಂಗೆಯನ್ನು ಕಡಿತಾ ಇದ್ದೀವಿ ಅಂತಂದರೆ ಮೊದಲಿಗೆ ನಾವು ಅದನ್ನು ನೋಡಬೇಕು. ಅದು ನಮ್ಮ ತಲೆ ಮೇಲೆ ಬೀಳುತ್ತಾ ಅಥವಾ ನಾವೇ ಅದರ ಮೇಲೆ ನಿಂತಿದ್ದೀವ, ಕೆಳಗೆ ಬೀಳುತ್ತೀವ, ಬಹಳ ಜಾಗರೂಕತೆ ವಹಿಸಬೇಕಾಗಿತ್ತಲ್ವಾ? ಆದರೆ ಮಾಲ್ಡೀವ್ಸ್ನ ಅಧ್ಯಕ್ಷ ಮುಯಿಜು ಮಾತ್ರ ಇದು ಯಾವುದನ್ನೂ ನೋಡದೆ ಆ ಮರದ ಟೊಂಗೆಯನ್ನು ಕಡದ. ಈಗ ಅದು ಆತನ ತಲೆ ಮೇಲೆ ಬಿದ್ದಿದೆ. ಮಾಲ್ಡೀವ್ಸ್ನ ಅಧ್ಯಕ್ಷನ ಈ ನಿರ್ಧಾರದಿಂದ ಮಾಲ್ಡೀವ್ಸ್ನ ಜನ ಸಂಕಷ್ಟ ಎದುರಿಸುವಂತಾಗಿದೆ. ಮುಖ್ಯವಾಗಿ ಮಾಲ್ಡೀವ್ಸ್ನ ಟೂರಿಸಂ ಸೊರಗಿ ಹೋಗಿದೆ. ಮಿತ್ರರೇ, ಮಾಲ್ಡೀವ್ಸ್ ನಂಬಿಕೊಂಡಿರೋದೇ ಟೂರಿಸಮನ್ನು. ಅವರಿಗೆ ವಾರ್ಷಿಕವಾಗಿ 1,70,00,000 ಟೂರಿಸ್ಟ್ಗಳು ಬರ್ತಾರೆ, ಬೇರೆ ಬೇರೆ ದೇಶಗಳಿಂದ ಬರ್ತಾರೆ. ಇದರಲ್ಲಿ ಅತಿ ಹೆಚ್ಚು ಬರುವಂತಹದ್ದು ಭಾರತದಿಂದ. ಕಳೆದ 3 ವರ್ಷದಿಂದ ಭಾರತ ನಂಬರ್ 1 ಪ್ಲೇಸ್ನಲ್ಲಿತ್ತು. ವಾರ್ಷಿಕವಾಗಿ ಸರಿಸುಮಾರು 20,00,000 ಭಾರತೀಯರು ಮಾಲ್ಡೀವ್ಸ್ಗೆ ಭೇಟಿ ಕೊಡ್ತಾ ಇದ್ರು. ಮಾಲ್ಡೀವ್ಸ್ನ ಆರ್ಥಿಕತೆಗೆ ಇದು ದೊಡ್ಡ ಕೊಡುಗೆಯಾಗಿತ್ತು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಮಿತ್ರರೇ, ಮಾಲ್ಡೀವ್ಸ್ನ ಓವರ್ಆಲ್ GDPಯಲ್ಲಿ 30% ಆದಾಯ ಬರುವಂತಹದ್ದು ಟೂರಿಸಂನಿಂದ. ಮಾಲ್ಡೀವ್ಸ್ನ ಓವರ್ಆಲ್ ಜನಸಂಖ್ಯೆಯಲ್ಲಿ 10% ಜನ, ಅಂದರೆ ಸರಿಸುಮಾರು 50,000 ಮಂದಿ ಟೂರಿಸಮನ್ನೇ ನಂಬಿ ಬದುಕ್ತಾರೆ. ಅವರಿಗೆ ಬೇರೆ ದೇಶದಿಂದ ಟೂರಿಸ್ಟ್ಗಳು ಬರಬೇಕು, ಆ ಮೂಲಕವಾಗಿ ಅವರ ಜೀವನ ನಡೀಬೇಕು, ಆ ರೀತಿಯ ವಾತಾವರಣ ಇದೆ. ಆದರೆ ಮಿತ್ರರೇ, ಈ ಟೂರಿಸಂಗೆ ದೊಡ್ಡ ಕೊಡುಗೆ ಕೊಡ್ತಾ ಇದ್ದಿದ್ದು ಭಾರತೀಯರು. ಯಾಕೆಂದರೆ ಭಾರತಕ್ಕೆ ಮಾಲ್ಡೀವ್ಸ್ ಅತ್ಯಂತ ಸಮೀಪದಲ್ಲಿದೆ. ನಮ್ಮ ಜನ ವೀಕೆಂಡ್ ಬಂದರೆ ಸಾಕು, ಮಾಲ್ಡೀವ್ಸ್ಗೆ ಹೋಗಿ ಬರ್ತಾ ಇದ್ರು. ಅಷ್ಟು ಈಸಿ ಆಕ್ಸೆಸ್ ಇತ್ತು, ನಮ್ಮ ಜನರಿಗೂ ಕೂಡ ಅದು ಇಷ್ಟ ಆಗ್ತಾ ಇತ್ತು, ಹೋಗಿ ಬರ್ತಾ ಇತ್ತು. ಆದರೆ ಮಿತ್ರರೇ, ಆನಂತರ ಏನಾಯಿತು? ಭಾರತದಲ್ಲಿ ಬಾಯ್ಕಾಟ್ ಮಾಲ್ಡೀವ್ಸ್ ಅನ್ನುವಂಥ ಅಭಿಯಾನ ಶುರುವಾಯಿತು. ಇದಕ್ಕೆ ಕಾರಣ ಆಗಿದ್ಯಾರು? ಇದೇ ಮುಯಿಜು ಮತ್ತು ಆತನ ಪಕ್ಷ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಲಕ್ಷದ್ವೀಪಕ್ಕೆ ಹೋದರು, ಅಲ್ಲೇನೋ ಫೋಟೋಶೂಟ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ರು. ಅದಕ್ಕೆ ಉರಿದುಕೊಂಡಂತಹ ಮಾಲ್ಡೀವ್ಸ್ನ ಸಚಿವರುಗಳು ಅಸಂಬದ್ಧವಾಗಿ ಕಮೆಂಟ್ ಹಾಕಿದ್ರು. ಭಾರತದ ಪ್ರಧಾನಿಯ ಬಗ್ಗೆ ಅಸಂಬದ್ಧವಾಗಿ ಕಾಮೆಂಟ್ ಹಾಕಿದ್ರು, ಭಾರತೀಯರ ಬಗ್ಗೆ ಹೊಲಸು ಹೊಲಸು ಕಾಮೆಂಟ್ ಹಾಕಿದ್ರು. ಮಿತ್ರರೇ, ಇದರಿಂದ ರೊಚ್ಚಿಗೆದ್ದಂತಹ ಭಾರತೀಯರು ಮಾಲ್ಡೀವ್ಸ್ಗೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಟ್ರೀಟ್ಮೆಂಟ್ ಕೊಟ್ಟರು. ಈಗ ಮಾಲ್ಡೀವ್ಸ್ ಹೊರಗೆ ಹೋಗಿದೆ. ಮಾಲ್ಡೀವ್ಸ್ನ ಟೂರಿಸಂ ಡಿಪಾರ್ಟ್ಮೆಂಟ್ ಏನು ಹೇಳ್ತಾ ಇದೆ? ನಾವು ಭಾರತಕ್ಕೆ ಬರ್ತೀವಿ, ಭಾರತದಲ್ಲಿ ಕ್ಯಾಂಪೇನ್ ಮಾಡ್ತೀವಿ, ನಮ್ಮ ದೇಶ ಬಹಳ ಸುಂದರವಾಗಿದೆ, ನಾವು ನಿಮಗೆ ಉತ್ತಮವಾದ ಆತಿಥ್ಯವನ್ನು ಕೊಡ್ತೀವಿ, ನೀವು ನಮ್ಮ ದೇಶಕ್ಕೆ ಬನ್ನಿ, ನಮ್ಮ ದೇಶದ ಟೂರಿಸಮನ್ನು ಆನಂದಿಸಿ ಅಂತೇಳಿ ಭಾರತದ ನಗರಗಳಲ್ಲೆಲ್ಲ ನಾವು ಕ್ಯಾಂಪೇನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ರೋಡ್ ಶೋಗಳನ್ನು ಮಾಡ್ತಾರಂತೆ. ಮಾಲ್ಡೀವ್ಸ್ನಲ್ಲಿರುವಂತಹ ಭಾರತದ ಹೈಕಮಿಷನರನ್ನು ಮೊಟ್ಯಾಟೋ ಅನ್ನುವಂಥ ಟೂರಿಸಂ ಕಂಪನಿಯೊಂದು ಭೇಟಿ ಮಾಡಿ. ಮೊಟ್ಯಾಟೋ ಅಂತಂದರೆ ಮಾಲ್ಡೀವ್ಸ್ ಅಸೋಸಿಯೇಷನ್ ಆಫ್ ಟ್ರಾವೆಲ್ ಏಜೆನ್ಸಿ ಆ್ಯಂಡ್ ಟೂರ್ ಆಪರೇಟರ್ಸ್, ಇವರು ಭೇಟಿಯಾಗಿದ್ದರು. ಏನಕ್ಕೋಸ್ಕರ? ನಮ್ಮ ದೇಶಕ್ಕೆ ಟೂರಿಸ್ಟ್ಗಳ ಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇದೆ. ಭಾರತದಿಂದ ಯಾರು ಟೂರಿಸ್ಟ್ಗಳು ಬರ್ತಾ ಇಲ್ಲ, ಗಣನೀಯ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ನಾವು ಮತ್ತೊಮ್ಮೆ ಪ್ರಮೋಟ್ ಮಾಡಬೇಕು. ಇದಕ್ಕೆ ಭಾರತದ ಪ್ರಮುಖ ನಗರಗಳನ್ನು, ಉದಾಹರಣೆಗೆ ಬೆಂಗಳೂರು, ಚೆನ್ನೈ, ಕೋಲ್ಕತ್ತಾ, ದೆಲ್ಲಿ, ಮುಂಬೈ ಇಂತಹ ಮೆಟ್ರೋಪಾಲಿಟನ್ ಸಿಟಿಗಳೇನಿದ್ದಾವೆ, ಇಲ್ಲಿ ನಾವು ಹೋಗಿ ದೊಡ್ಡ ಮಟ್ಟದ ರೋಡ್ ಶೋಗಳನ್ನು ಮಾಡ್ತೀವಿ. ಮಾಲ್ಡೀವ್ಸ್ನ ಟೂರಿಸಂನ ಟ್ಯಾಬ್ಲೋಗಳನ್ನು ಪ್ರದರ್ಶನ ಮಾಡ್ತೀವಿ. ಈ ಮೂಲಕವಾಗಿ ಅಲ್ಲಿನ ಟೂರಿಸ್ಟ್ಗಳನ್ನು ಸೆಳಿತೀವಿ ಅಂತೇಳಿ ಅವರು ಭಾರತದ ಹೈಕಮಿಷನರನ್ನು ಕೇಳಿಕೊಂಡ್ರು. ಭಾರತದ ಹೈಕಮಿಷನರ್ ಒಪ್ಕೊಂಡ್ರು, ಹೋಗಿ ಮಾಡ್ಕೊಳ್ಳಿ, ಇದರಿಂದ ಆಗೋದೇನಿದೆ ಅಂತ. ಮಿತ್ರರೇ, 2 ವಿಚಾರಗಳನ್ನು ನಿಮಗೆ ಹೇಳಲೇಬೇಕು. ಮೊದಲನೆಯದಾಗಿ, ಮಾಲ್ಡೀವ್ಸ್ಗೆ ಹೋಗುವಂಥ ಭಾರತೀಯರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ನಾನು ಹಿಂದಿನ ವರ್ಷದ ಡೇಟಾವನ್ನು ಕೊಟ್ಟೆ, ಅಂದರೆ ವಾರ್ಷಿಕವಾಗಿ 1,20,00,000 ಜನ ಭಾರತೀಯರು ಮಾಲ್ಡೀವ್ಸ್ಗೆ ಹೋಗ್ತಾ ಇದ್ರು. ಈ ವರ್ಷ ಜನವರಿಯಿಂದ ಈಗ ಏಪ್ರಿಲ್ 10ರವರೆಗೆ ಮಾಲ್ಡೀವ್ಸ್ಗೆ ಒಟ್ಟು 6,63,000 ಮಂದಿ ವಿದೇಶಿಗರು ಭೇಟಿ ಕೊಟ್ಟಿದ್ದಾರೆ. ಇದರಲ್ಲಿ ಭಾರತದವರ ಸಂಖ್ಯೆ 37,417 ಮಂದಿ ಮಾತ್ರ. ಅಂದರೆ ಭಾರತೀಯರು ಮಾಲ್ಡೀವ್ಸ್ಗೆ ಭೇಟಿ ಕೊಡುವಂತಹ ಪ್ರಮಾಣ ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ 33% ಇಳಿಕೆಯಾಗಿದೆ. ಮಿತ್ರರು, ಇಲ್ಲಿ ಒಂದನ್ನು ಗಮನಿಸಬೇಕು. ಭಾರತೀಯರು ಅದಮ್ಯ ರಾಷ್ಟ್ರಭಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ನಮ್ಮ ದೇಶವನ್ನು ನಿಂದಿಸಿದಂತಹ, ನಮ್ಮ ದೇಶವನ್ನು ಟೀಕಿಸಿದಂತಹ, ನಮ್ಮ ದೇಶವನ್ನು ಕೊಳಕರು ಅಂತ ಹೇಳದಂತಹ ಮಾಲ್ಡೀವ್ಸನ್ನು ಬಾಯ್ಕಾಟ್ ಮಾಡ್ತಾ ಇದ್ದಾರೆ. ನನಗೆ ಒಂದು ಆಶ್ಚರ್ಯ ಆಗ್ತಿರೋದೇನು ಕೇಳಿದ್ರೆ, ಈ 37,417 ಮಂದಿ ಭೇಟಿ ಕೊಟ್ಟಿದ್ದಾರಲ್ಲ, ಇವ್ರು ಯಾಕೋಸ್ಕರವಾಗಿ ಭೇಟಿ ಕೊಟ್ಟರು? ಇವ್ರಿಗೆ ಹಾಗಾದರೆ ದೇಶಪ್ರೇಮ ಇಲ್ವಾ? ಇಡೀ ದೇಶದಲ್ಲಿ ಬಾಯ್ಕಾಟ್ ಅಭಿಯಾನ ಆಗ್ತಿದ್ರೂ ಕೂಡ ಇವರು ಮಾಲ್ಡೀವ್ಸ್ಗೆ ಹೋಗೋದನ್ನು ತಡೆಯೋದಕ್ಕೆ ಸಾಧ್ಯ ಆಗಿಲ್ವಾ? ಇದೊಂದು ಪ್ರಶ್ನೆ ನನಗೆ ಬರ್ತಾ ಇದೆ. ನಮ್ಮಲ್ಲಿ ಒಗ್ಗಟ್ಟು ಬಹಳ ಕಡಿಮೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ.
ನಾವು ಇಷ್ಟರ ಮಟ್ಟಿಗೆ ಒಗ್ಗಟ್ಟು ತೋರಿಸಿದ್ದಕ್ಕೆ ಅಂದ್ರೆ ಒಂದು 33% ಜನ ಮಾಲ್ಡೀವ್ಸ್ಗೆ ಹೋಗೋದಿಲ್ಲ ಅಂತ ನಿರ್ಧಾರ ಮಾಡಿದ್ದಕ್ಕೆ ಮಾಲ್ಡೀವ್ಸ್ನ ಎಕಾನಮಿ ಶೇಕ್ ಆಗ್ತಾ ಇದೆ. ಅವರೇನು ಹೇಳ್ತಾ ಇದ್ದಾರೆ, ಭಾರತಕ್ಕೆ ಬರ್ತೀವಿ ನಾವು, ಭಾರತೀಯರನ್ನು ಒಲಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ ಅಂತಿದ್ದಾರೆ. ನಾವು ಯಾರೂ ಹೋಗಿಲ್ಲ ಅಂತ ಹೇಳ್ಕೊಳ್ಳಿ, ಬಹಳ ಕಡಿಮೆ ಆಯಿತು, ಒಂದು 80-90% ಭಾರತೀಯರಲ್ಲಿಗೆ ಹೋಗೋದನ್ನು ನಿಲ್ಲಿಸಿದ್ದೇ ಆದರೆ ಮಾಲ್ಡೀವ್ಸ್ನ ಪರಿಸ್ಥಿತಿ ಏನಾಗಬೇಕು, ಆಗ ಮಾಲ್ಡೀವ್ಸ್ ಎಷ್ಟು ಮೆತ್ತಗಾಗಬಹುದು, ಇದನ್ನು ನಮ್ಮ ಜನ ಅರ್ಥ ಮಾಡಿಕೊಳ್ಬೇಕು. ಆದರೆ ಅದು ಯಾಕೋ ಗೊತ್ತಿಲ್ಲ, ಈ ಒಂದು 4 ತಿಂಗಳಲ್ಲೇ 37,417 ಮಂದಿ ಭೇಟಿ ಕೊಟ್ಟಿದ್ದಾರೆ. ಅದೆಲ್ಲ ಆಗಿರಲಿ, ಒಟ್ಟಿನಲ್ಲಿ ಅವರು ಬಹಳ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಮಿತ್ರರೇ, ಮಾಲ್ಡೀವ್ಸ್ ವಿಚಾರದಲ್ಲಿ ಭಾರತ ಬಹಳ ಚಾಣಾಕ್ಷತನದಿಂದ ನಡೆದುಕೊಳ್ತಾ ಇದೆ. ಆರಂಭದಲ್ಲಿ ಮುಯಿಜು ಏನು ಹೇಳ್ದ, ನಿಮ್ಮ ಸೈನಿಕರನ್ನೆಲ್ಲ ವಾಪಸ್ ಕರೆಸ್ಕೊಳ್ಳಿ ಅಂತ. ಭಾರತ ಅದಕ್ಕೆ ಒಪ್ಪಿಕೊಳ್ತು, ನಮ್ಮ ಸೈನಿಕರನ್ನು ವಾಪಸ್ ಕರೆಸ್ಕೊಳ್ತಾ ಇದೆ. ಆನಂತರ ಮುಯಿಜು ಏನು ಮಾಡ್ದ, ಚೈನಾ ಜೊತೆಗೆ ಹೋಗಿ ಸೈನಿಕ ಒಪ್ಪಂದವನ್ನು ಮಾಡಿಕೊಂಡ. ಚೈನಾದೊಂದಿಗೆ ಅನೇಕ ರೀತಿಯಾದಂತಹ ಒಪ್ಪಂದಗಳನ್ನು ಮಾಡಿಕೊಂಡ. ಚೈನಾ ಏನು ಹೇಳ್ತು ಅಂತಂದರೆ, ಅನ್ಲಿಮಿಟೆಡ್ ಮಿಲಿಟರಿ ಸಪೋರ್ಟನ್ನು ಕೊಡ್ತೀವಿ, ಯಾವುದೇ ಕಂಡೀಷನ್ ಹಾಕೋದಿಲ್ಲ, ಉಚಿತವಾಗಿ ನಾವು ಮಿಲಿಟರಿ ಸಪೋರ್ಟ್ ಕೊಡ್ತೀವಿ ಅಂತೇಳಿ ಒಪ್ಪಂದ ಮಾಡಿಕೊಳ್ತು. ಸಹಜವಾಗಿ ಇದು ಭಾರತಕ್ಕೆ ಆತಂಕಕಾರಿಯಾದಂಥ ವಿಚಾರ, ಯಾಕೆಂದರೆ ಮಾಲ್ಡೀವ್ಸ್ ನಮ್ಮ ಪಕ್ಕದಲ್ಲಿರುವಂಥ ದೇಶ, ಅಲ್ಲಿಗೆ ಚೈನಾ ಬಂದು ಕೂರೋದು ಭಾರತಕ್ಕೆ ಸುತಾರಾಮ್ ಇಷ್ಟ ಇಲ್ಲ, ಭಾರತದ ಸೆಕ್ಯುರಿಟಿ ದೃಷ್ಟಿಯಿಂದಲೂ ಕೂಡ ಇದು ಒಳ್ಳೆಯದಲ್ಲ. ಇಷ್ಟಾದರೂ ಭಾರತ ಬಹಳ ಸಂಯಮದಿಂದ ನಡೆದುಕೊಳ್ತಾ ಇದೆ. ನಿಮಗೆ ನೆನಪಿರಲಿ ಮಿತ್ರರೇ, ಭಾರತದ ವಿರುದ್ಧವಾಗಿ ನಿರ್ಧಾರ ಕೈಗೊಂಡಿರಲ್ಲ ಮಾಲ್ಡೀವ್ಸ್ನವರು, ಅವರಿಗೆ ಕೇವಲ ಟೂರಿಸಂನಿಂದ ಮಾತ್ರ ಎಫೆಕ್ಟ್ ಆಗ್ತಾ ಇಲ್ಲ, ಬೇರೆ ಬೇರೆ ವಿಚಾರದಲ್ಲೂ ಕೂಡ ಎಫೆಕ್ಟ್ ಆಗ್ತಾ ಇದೆ. ಅವರೀಗ ಅಗತ್ಯ ವಸ್ತುಗಳ ಕೊರತೆಯನ್ನು ಎದುರಿಸ್ತಾ ಇದ್ರು, ಬಹಳ ಸಮಸ್ಯೆ ಆಗಿತ್ತು. ಭಾರತಕ್ಕೆ ರಿಕ್ವೆಸ್ಟ್ ಮಾಡಿಕೊಂಡ್ರು, ನಮಗೆ ಕೆಲ ಅಗತ್ಯ ವಸ್ತುಗಳು ಬೇಕಾಗಿದ್ದಾವೆ, ಇಮಿಡಿಯೇಟ್ ಆಗಿ ಕಳಿಸಿಕೊಡೋದಕ್ಕಾಗತ್ತಾ ಅಂತ. ಭಾರತ ಹಿಂದೆ ಮುಂದೆ ಯೋಚನೆ ಮಾಡಿಲ್ಲ, ಅಯ್ಯೋ ಅವರು ನಮ್ಮ ವಿರುದ್ಧವಾಗಿದ್ದಾರಪ್ಪ, ನಮ್ಮ ವಿರುದ್ಧವಾಗಿ ತೀರ್ಮಾನ ಕೈಗೊಳ್ತಾ ಇದ್ದಾರೆ, ನಾವು ಯಾವುದೇ ಅಗತ್ಯ ವಸ್ತುಗಳನ್ನು ಪೂರೈಸೋದಿಲ್ಲ ಅಂತ ಭಾರತ ಹೇಳಿಲ್ಲ. ಕಳೆದ ವಾರವಷ್ಟೇ ಭಾರತ ಆಲೂಗೆಡ್ಡೆ, ಈರುಳ್ಳಿ, ಅಕ್ಕಿ, ಗೋಧಿ ಹಿಟ್ಟು, ಸಕ್ಕರೆ, ಬೇಳೆ ಹಾಗೆ ರಿವರ್ ಸ್ಯಾಂಡ್ ಇದೆಲ್ಲವುದನ್ನು ಮಾಲ್ಡೀವ್ಸ್ಗೆ ಕಳುಹಿಸಿಕೊಟ್ಟಿದೆ. ಮಿತ್ರರೇ, ಇದರಲ್ಲಿ ರಿವರ್ ಸ್ಯಾಂಡ್ ಇದೆಯಲ್ಲ, ಇದು ಮಾಲ್ಡೀವ್ಸ್ಗೆ ಬಹಳ ಇಂಪಾರ್ಟೆಂಟ್. ಅವರಿಗೆ ಭಾರತ ಬಿಟ್ಟರೆ ಬೇರೆ ದೇಶಗಳಿಂದ ಇದನ್ನು ತರಿಸ್ಕೊಳ್ಳೋದು ಕಷ್ಟ. ಬೇರೆ ದೇಶದಿಂದ ತರಿಸ್ಕೊಳ್ಬೇಕು ಅಂತಂದರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಷ್ಟಾಗುತ್ತೆ? ರಿವರ್ ಸ್ಯಾಂಡ್ ಅಂದರೆ ಮರಳು. ಇದು ಯಾಕೆ ಅಷ್ಟು ಇಂಪಾರ್ಟೆಂಟು ಕೇಳಿದ್ರೆ, ಇಡೀ ಮಾಲ್ಡೀವ್ಸ್ನಲ್ಲಿ ಮರಳು ಸಿಗೋದಿಲ್ಲ, ಅದು ಸಮುದ್ರದ ಪಕ್ಕದಲ್ಲಿರುವಂಥ ದೇಶ, ಸಮುದ್ರದ ಮರಳು ಕಟ್ಟಡ ಕಟ್ಟೋದಕ್ಕಾಗೋದಿಲ್ಲ, ಅವರಿಗೆ ರಿವರ್ ಸ್ಯಾಂಡ್ ಬೇಕು. ನೀವು ಯಾವುದೇ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳನ್ನು ಕೈಗೊಳ್ಬೇಕು ಅಂತಂದರೆ ಮರಳು ತುಂಬ ಇಂಪಾರ್ಟೆಂಟ್ ಅಲ್ವಾ? ಅವರಿಗೆ ಮರಳು ಪೂರೈಕೆ ಆಗ್ತಾ ಇದ್ದಿದ್ದೆ ಭಾರತದಿಂದ. ಈಗ ಭಾರತ ಅದನ್ನು ಕಳುಹಿಸೋದಿಲ್ಲ ಅಂತ ಹೇಳಿದ್ರೆ ಚೀನಾದಿಂದ ಮರಳನ್ನು ತರಿಸ್ಕೊಳ್ಬೇಕು ಅಂತ ಯೋಚನೆ ಮಾಡಿ, ಅವರಿಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಷ್ಟಾಗುತ್ತೆ? ಈಗ ನಮ್ಮ ದೇಶದಲ್ಲಿ 60-70 ಸಾವಿರಕ್ಕೆ ಒಂದು ಲೋಡ್ ಮರಳು ಸಿಗ್ತಾ ಇದೆ ಅಂತಂದರೆ, ಮಾಲ್ಡೀವ್ಸ್ನಲ್ಲಿ ಅದು 20-30 ಲಕ್ಷ ಆಗಿಬಿಡುತ್ತೆ. 20-30 ಲಕ್ಷ ಮರಳಿಗೆ ಕೊಟ್ಟು ಖರೀದಿ ಮಾಡೋದಕ್ಕಾದರೂ ಸಾಧ್ಯವ? ಅಂದರೆ ಇದೆಲ್ಲ ತೀರಾ ಹತ್ತಿರದಲ್ಲಿ ಸಿಗಬೇಕು. ಮಾಲ್ಡೀವ್ಸ್ ಕೇಳ್ಕೊಳ್ತು ನಮಗೆ ರಿವರ್ ಸ್ಯಾಂಡ್ ಬೇಕು ಅಂತ. ಭಾರತ ಕಳುಹಿಸ್ಕೊಟ್ಟಿದೆ, ಯಾವುದನ್ನು ಕೂಡ ನಿರ್ಬಂಧ ವಿಧಿಸಿಲ್ಲ. ಆಲೂಗೆಡ್ಡೆ ಕಳಿಸಿದೆ, ಈರುಳ್ಳಿ ಕಳಿಸಿದೆ, ಅಕ್ಕಿ ಕಳಿಸಿದೆ, ಗೋಧಿ ಹಿಟ್ಟು ಕಳಿಸಿದೆ, ಇದೆಲ್ಲದೂ ತುಂಬ ಇಂಪಾರ್ಟೆಂಟ್ ಅವರಿಗೆ. ಮರಳು ಮಾತ್ರ ಅಲ್ಲ, ಆಲೂಗೆಡ್ಡೆ ಗೋಧಿ ಹಿಟ್ಟು ಕೂಡ ಬೇರೆ ದೇಶದಿಂದ ತರಿಸ್ಕೊಳ್ಬೇಕು ಅಂತಂದರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಜಾಸ್ತಿ ಆಗುತ್ತೆ, ಆಗ ಟೂರಿಸಂನ ವೆಚ್ಚವೂ ಕೂಡ ಜಾಸ್ತಿ ಆಗುತ್ತೆ. ನೀವು ಹೊರಗಿನಿಂದ ಟೂರಿಸ್ಟ್ ಬರ್ತಾರೆ ಅಂತಂದರೆ ಅವ್ರಿಗೆ ತಿನ್ನೋದಕ್ಕೆ ಬೇಕಲ್ವಾ? ತಿನ್ನುವಂಥ ಆಹಾರ ವಸ್ತುಗಳ ಬೆಲೆ ಜಾಸ್ತಿ ಆದರೆ ಟೂರಿಸಂನ ರೇಟು ಕೂಡ ಜಾಸ್ತಿ ಆಗುತ್ತೆ, ಅವರ ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ. ಅವಾಗೇನು ಅಂದ್ಕೊಳ್ತಾರೆ, ಮಾಲ್ಡೀವ್ಸ್ ಸಿಕ್ಕಾಪಟ್ಟೆದು ಭಾರಿ ಅಂತ. ಹೀಗಾಗಿ ಮಿತ್ರರೇ, ಮಾಲ್ಡೀವ್ಸ್ಗೆ ಪಕ್ಕದಲ್ಲಿರುವಂಥ ಭಾರತ ತೀರಾ ಅನಿವಾರ್ಯ. ನೀವು ಯಾರ ಜೊತೆಗೆ ಬೇಕಾದರೂ ಸ್ನೇಹವನ್ನು ಬದಲಾಯಿಸ್ಕೊಳ್ಳಬಹುದು. ಈಗ ನಮಗೆ ಭಾರತ ಬೇಡಪ್ಪ ಅಂತಂದರೆ ಚೀನಾ ಜೊತೆಗೆ ಸ್ನೇಹ ಮಾಡಬಹುದು, ಅವ್ರ ಜೊತೆಗೆ ಅಲೈನ್ಸ್ ಮಾಡಿಕೊಳ್ಬಹುದು, ಆದರೆ ನೆರೆಹೊರೆಯವರನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ಮಾಲ್ಡೀವ್ಸ್ ಅರ್ಥ ಮಾಡಿಕೊಳ್ಬೇಕಾಗಿತ್ತು. ಅಂತಿಮವಾಗಿ ಮಾಲ್ಡೀವ್ಸ್ನ ಟೂರಿಸಂ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ, ಭಾರತದೊಂದಿಗೆ ಬಹಳ ಸ್ನೇಹವನ್ನು ಬೆಳೆಸೋದಕ್ಕೆ ಮುಂದಾಗ್ತಾ ಇದೆ. ಇದೆಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಮಾಲ್ಡೀವ್ಸ್ನವ್ರು ಬಂದು ಬೆಂಗಳೂರಿನಲ್ಲಿ ಇಲ್ಲೆಲ್ಲೋ ದೊಡ್ಡ ಮಟ್ಟದ ರೋಡ್ ಶೋ ಮಾಡಿದ್ರೆ ಅದಕ್ಕೆ ಮರುಳಾಗಿ ಭಾರತೀಯರು ಮಾಲ್ಡೀವ್ಸ್ಗೆ ಹೋಗ್ತಾರೆ ಅಂತೇನಿಲ್ಲ. ದೇಶಪ್ರೇಮ ಇಲ್ಲದಂತಹ ಕೆಲವರು, ಏ ಅದೆಲ್ಲ ನಡೀತಾ ಇರುತ್ತೆ, ದೇಶ ಮಟ್ಟದಲ್ಲಿ ಏನೋ ಆಗುತ್ತೆ, ನಾವು ಹೋಗ್ತೀವಿ ಅನ್ನುವಂತಹ ಮನಸ್ಥಿತಿಯವರು ಹೋಗಬಹುದು, ಅದೆಲ್ಲ ಬೇರೆ ವಿಚಾರ. ಮಿತ್ರರೆ, ಇದೆಲ್ಲ ಒಂದು ಭಾಗ ಆದರೆ 21ನೇ ತಾರೀಕು ಮಾಲ್ಡೀವ್ಸ್ನ ಸರ್ಕಾರಕ್ಕೊಂದು ಅಗ್ನಿಪರೀಕ್ಷೆ ಇದೆ. ಭಾರತ ವಿರೋಧಿ ನೀತಿಯನ್ನು ಮುಯಿಜು ಅನುಸರಿಸ್ತಾ ಇದ್ದಾನಲ್ಲ, ಇದಕ್ಕೆ ಇದ್ದಂಥ ಅಗ್ನಿಪರೀಕ್ಷೆ. ಅದೇನು ಕೇಳಿದ್ರೆ, ಮಾಲ್ಡೀವ್ಸ್ನಲ್ಲಿ ಎಲೆಕ್ಷನ್ ನಡೀತಾ ಇದೆ, ಮಾಲ್ಡೀವ್ಸ್ನ ಪಾರ್ಲಿಮೆಂಟ್ಗೆ ನಡೀತಿರುವಂತಹ ಎಲೆಕ್ಷನ್ ಇದು. ನಿಮಗೊಂದು ಆಶ್ಚರ್ಯ ಆಗಬಹುದು, ಕಳೆದ ವರ್ಷ ತಾನೇ ಎಲೆಕ್ಷನ್ ನಡೆದಿದೆ, ಮುಯಿಜು ಆರಿಸಿ ಬಂದಿದ್ದಾನೆ, ಅಧ್ಯಕ್ಷ ಆಗಿದ್ದಾನೆ, ಮತ್ತಾವ ಎಲೆಕ್ಷನ್ ಅಂತ. ಮಿತ್ರರೇ, ಮಾಲ್ಡೀವ್ಸ್ನಲ್ಲಿ 2 ರೀತಿಯ ಎಲೆಕ್ಷನ್ ನಡೆಯುತ್ತೆ. ಒಂದು ಅಲ್ಲಿನ ಪಾರ್ಲಿಮೆಂಟ್ಗೆ ನಡೆಯುವಂಥ ಎಲೆಕ್ಷನ್ನು, ಇನ್ನೊಂದು ಮಾಲ್ಡೀವ್ಸ್ನ ಅಧ್ಯಕ್ಷ ಸ್ಥಾನಕ್ಕೆ ನಡೆಯುವಂಥ ಎಲೆಕ್ಷನ್ನು. ಮಾಲ್ಡೀವ್ಸ್ನ ಅಧ್ಯಕ್ಷ ಸ್ಥಾನಕ್ಕೆ ನಡೆದಂತಹ ಎಲೆಕ್ಷನ್ನಲ್ಲಿ 54% ವೋಟ್ ಪಡೆದು ಮುಯಿಜು ಅಧ್ಯಕ್ಷನಾಗಿದ್ದಾನೆ. ಆದರೆ ಮಾಲ್ಡೀವ್ಸ್ನ ಪಾರ್ಲಿಮೆಂಟ್ ಇದೆಯಲ್ಲ, ಇಲ್ಲಿ ಮುಯಿಜು ಪಕ್ಷಕ್ಕೆ ಬಹುಮತ ಇಲ್ಲ. ಮಾಲ್ಡೀವ್ಸ್ನ ಪಾರ್ಲಿಮೆಂಟ್ಗೆ ಒಟ್ಟು 80 ಸದಸ್ಯರು ಇದ್ದಾರೆ. ಆ 80 ಸದಸ್ಯರ ಎಲೆಕ್ಷನ್ ನಡೆಯುತ್ತೆ, ಇಡೀ ಮಾಲ್ಡೀವ್ಸ್ನಲ್ಲಿ ನಡೆಯುವಂಥ ಎಲೆಕ್ಷನ್ನು. ಸದ್ಯ MDP ಪಕ್ಷ 41 ಸದಸ್ಯರನ್ನು ಹೊಂದಿದೆ, ಅವರಿಗೆ ಮೆಜಾರಿಟಿ ಇರುವಂಥದ್ದು.
ಅವರು ಈ ಹಿಂದೆ ಅಧಿಕಾರದಲ್ಲಿದ್ದರು, ಅಂದರೆ ಈ ಹಿಂದೆ ಆ ಪಕ್ಷದ ಅಧ್ಯಕ್ಷರಿದ್ದರು, ಈಗ ಮುಯಿಜು ಅಧ್ಯಕ್ಷನಾಗಿದ್ದಾನೆ. ಒಂದು ವೇಳೆ ಮುಯಿಜು ಪಕ್ಷಕ್ಕೆ ಬಹುಮತ ಬಂದಿದ್ದೆ ಆದರೆ, ಅಂದರೆ ಈ ತಿಂಗಳ 21ನೇ ತಾರೀಕೇನು ಎಲೆಕ್ಷನ್ ನಡೆಯುತ್ತೆ, ಅದರಲ್ಲಿ ಜನ ಮುಯಿಜು ಪಕ್ಷಕ್ಕೆ ಬಹುಮತವನ್ನು ಕೊಟ್ಟಿದ್ದೆ ಆದರೆ, ಒಂದು 40-45 ಸೀಟು ಮುಯಿಜು ಪಕ್ಷಕ್ಕೆ ಬಂದಿದ್ದೆ ಆದರೆ, ಮುಯಿಜು ಇನ್ನಷ್ಟು ಭಾರತ ವಿರೋಧಿ ನಿಲುವನ್ನು ಕೈಗೊಳ್ತಾನೆ. ಇದನ್ನು ಯಾವ ರೀತಿಯಾಗಿ ವ್ಯಾಖ್ಯಾನಿಸಬಹುದು ಅಂತಂದರೆ, ಇಡೀ ಮಾಲ್ಡೀವ್ಸ್ನ ಜನ ಈಗಲೂ ಕೂಡ ಭಾರತವನ್ನು ವಿರೋಧಿಸ್ತಾ ಇದ್ದಾರೆ, ಭಾರತದ ವಿರೋಧಿ ನಿಲುವು ಹೊಂದಿರುವಂಥ ಮುಯಿಜುವನ್ನು ಬೆಂಬಲಿಸ್ತಾ ಇದ್ದಾರೆ. ಒಂದು ವೇಳೆ ಮುಯಿಜುಗೇನಾದರೂ ಬಹುಮತ ಬಂದಿಲ್ಲಪ್ಪ, ಆತನ ಭಾರತ ವಿರೋಧಿ ನಿಲುವನ್ನು ಅಲ್ಲಿನ ಜನ ತಿರಸ್ಕರಿಸಿದ್ದಾರೆ ಅಂತ ಅರ್ಥ. ಹೀಗಾಗಿ ಮುಯಿಜು ವಿದೇಶಾಂಗ ನೀತಿಯ ಅಗ್ನಿ ಪರೀಕ್ಷೆ ಅಂತಲೇ ಇದನ್ನು ವ್ಯಾಖ್ಯಾನಿಸಲಾಗ್ತಾ ಇದೆ. ಬಹುಮತ ಬಂದಿಲ್ಲ ಅಂತಂದರೆ ಮುಯಿಜು ಆಡಳಿತ ನಡೆಸೋದು ಕೂಡ ತುಂಬ ಕಷ್ಟ ಆಗುತ್ತೆ. ಹಾಗೊಂದು ವೇಳೆ ಮುಯಿಜುಗೆ ಬಹುಮತ ಬರಲಿಲ್ಲ ಅಂತಂದರೆ ಅದು ಭಾರತಕ್ಕೆ ಅತ್ಯಂತ ಶುಭ ಸುದ್ದಿ ಆಗುತ್ತೆ ಮಿತ್ರರೇ. ಹೀಗಾಗಿ ಈ ತಿಂಗಳು 21ನೇ ತಾರೀಕು ಮಾಲ್ಡೀವ್ಸ್ನಲ್ಲಿ ನಡೀತಿರುವಂತಹ ಎಲೆಕ್ಷನನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಲಾಗ್ತಾ ಇದೆ. ಮಿತ್ರರೇ, ಇದಿಷ್ಟು ಮಾಲ್ಡೀವ್ಸ್ನ ಲೇಟೆಸ್ಟ್ ಡೆವಲಪ್ಮೆಂಟ್ಗಳ ಕುರಿತಾಗಿ ಒಂದಿಷ್ಟು ಮಾಹಿತಿ. ನಿಮಗೇನನ್ಸುತ್ತೆ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಜೊತೆಗೆ ನೀವಿನ್ನೂ ನಿಮ್ಮ ನೆಚ್ಚಿನ ಸಂಸ್ಕಾರ ಸೌರಭ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ.